ಕೃಷ್ಣ ವಾಸುದೇವ ಓ ಗೋಪಿಕಾ ಸ್ತ್ರೀಯರ ಗಾನನರ್ಥರವ ನೋಡಿ ಬೇಸತ್ತ ನೀನು ನನ್ನ ರಾಜದರ್ಥಕಿರ ನರ್ಥರ ನೋಡು ಮೈಮರೆತಿರುವಂತೆ ತೋರುತ್ತಿರುವುದು. ಕೃಷ್ಣ, ಮೈಮರೆತು ಹಾಗೇ ಹೋಗಬೇಡ. ಮತ್ತೊಮ್ಮೆ ಆದರೂ ಹೇಳು. ಈಗ ಮತ್ತೊಮ್ಮೆ ಬರೋ ಹೇಳಲೇ ನರ್ತಕಿಯರನ್ನು. ಕೃಷ್ಣ, ನಿನ್ನ ಇಷ್ಟ. ಕೃಷ್ಣ, ಪಾಂಡವರ ರಾಯಭಾರಿ, ನೀನು ಬಂದ ಸಮಾಚಾರವನ್ನು ಹೇಳು. ಆಗಬಹುದು. ಅಲ್ಲಿ ಪುದೂನೆ ಗುರುಪಿತ ಮಾರೆ ಪಾಲನ ಅಭಿವಂದನೆಯ ಅಲ್ಲಿ ಪುದೂನೆ ಗುರುಪಿತ ಮಾರೆ ಪಾಂಡು ಸೋತರು ಎಲ್ಲ ಕಳುಹಿಸಿದ ಬಳಿಯ ಪಾಂಡು ಸೋತರು ಎಲ್ಲ ಕಳುಹಿಸಿದ ಬಳಿಯ ಯೋತ್ತವೆಂಬುದು ಬಲು ಅಂದವನರಿಯದ ಯೋತ್ತವೆಂಬುದು ಬಲು ಸಹೋದರರು ಸಹನೆಯಿಂಬಾಳಲು ಶಾಂತಿ ಸಹೋದರರು ಸಹನೆಯಿಂಬಾಳಲು ಸಂಧಿಗೆ ಸಮ್ಮತಿಸಿ ಸೌಖ್ಯದಿ ಬಾಳಿರೆ. ಸಂಧಿಗೆ ಸಮ್ಮತಿಸಿ ಸೌಖ್ಯದಿ ಬಾಳಿರೆ. ಗುರುಪಿತ ಮಾರೆ ನಂದ ಗೋಪಾಲನ ಅಭಿವಂದನೆಯ. ಪರಮ ಪೂಜ್ಯರಾದ ಆಚಾರ್ಯರೇ, ವೃದ್ಧರೇ, ಗೌರವ ಪಕ್ಷರೇ, ಈ ದಿನ ನಾನು ಪಾಂಡವರ ರಾಯಭಾರಿಯಾಗಿ ಬಂದಿದ್ದೇನೆ. ಅವರು ಕಳಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ಅಭಿಮತ. ಗುರು ಪಾಂಡವರ ಭವಿಷ್ಯ ರಾಜಕಾರ್ಯ ವ್ಯವಸ್ಥೆ ಈಗ ಇಲ್ಲಿ ನಿರ್ಣಯಿಸಲ್ಪಡಬೇಕಾಗಿರುವುದರಿಂದ ನಿಮ್ಮ ಮುಂದಿರುವ ಪ್ರಶ್ನೆಗಳನ್ನು ನೀವು ಅನುಗ್ರಹಿಸಿ ಗಮನಿಸಬೇಕಾಗಿ ಬೇಡುತ್ತೇನೆ. ಈ ವಿಷಯದಲ್ಲಿ ನೀವು ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ, ಆತುರ ಮುಂತಾದ ಭಾವನೆಗಳನ್ನು ತ್ಯಜಿಸಿ ತೀರ್ಪು ಕೊಡಬೇಕಾಗಿದೆ. ಈ ರೀತಿ ಹಾಡದಿದ್ದರೆ ಮುಂದೆ ಆಗಬಹುದಾದ ಅನರ್ಥಗಳಿಗೆಲ್ಲ ನೀವೇ ಕಾರಣವಿರುವಿರಿ. ನಿಮ್ಮ ಮುಂದಿರುವ ಪ್ರಶ್ನೆಯು ಸಮಗ್ರ ಭಾರತದ ಕ್ಷತ್ರಿಯ ರಾಜರ ಅಸ್ತಿತ್ವ ನಾಸ್ತಿತ್ವಗಳನ್ನು ನಿರ್ಧರಿಸುವುದೆಂಬುದನ್ನು ತಿಳಿಯಿರಿ. ಪವಿತ್ರವಾದ ಈ ಭಾರತ ಭೂಮಿಯನ್ನು ಶಾಂತಿಯ ಅಮೃತಧಾರೆಯಿಂದ ಅಭಿಷೇಕ ಮಾಡುವಿರೋ, ಇಲ್ಲವೇ ಭಯಂಕರವಾದ ರಕ್ತಧಾರೆಯಿಂದ ಆ ಮಾತೃಮೂರ್ತಿಯನ್ನು ತೋಯಿಸುವರು? ಇವೆರಡರಲ್ಲಿ ಒಂದು ಪ್ರಶ್ನೆಯು ಈ ದಿನ ಇಲ್ಲಿ ನಿರ್ಣಯವಾಗಬೇಕಾಗಿದೆ. ಮಿತ್ರರೇ, ಈ ಪೀಠಿಕೆಯಲ್ಲೇ ಕಾಲಹರಣ ಮಾಡದೆ ಮುಖ್ಯ ವಿಷಯಕ್ಕೆ ಬರ್ತೇನೆ. ಕಪಟ ದೂತರಲ್ಲಿ ಪರಾಜಿತರದ ಮೇಲೆ ಧರ್ಮನಿಷ್ಠರು ಸತ್ಯವಂತರು ಆದ ಆ ಪಾಂಡವರು
ತಮ್ಮ ಪ್ರತಿಜ್ಞೆಯಂತೆ ವನವಾಸ ಅಜ್ಞಾತವಾಸವನ್ನು ಪೂರೈಸಿಕೊಂಡು ಹಿಂದಿರುಗಿದರಲ್ವೇ? ಇನ್ನು ನಿಮ್ಮ ವಾಗ್ದಾನವೂ ಉಳಿದಿದೆ. ಈಗ ಅವರು ನನ್ನೊಡನೆ ನಿಮಗೆ ಈ ರೀತಿ ಸಂದೇಶವನ್ನು ಕಳಿಸಿದ್ದಾರೆ. ಏನೆಂದು? ಪ್ರತಿಜ್ಞೆಯಂತೆ ನಾವು ನಡೆದುಕೊಂಡವು. ನಮಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ನಮಗೆ ಕೊಡಿ. ಸಭಾಸದರೇ, ಪಾಂಡವರ ವಿನಯ ವಚನಗಳನ್ನು ಕೇಳಿದರ? ಬಾಲ್ಯದಿಂದಲೂ ನೀವು ಅವರ ಮೇಲೆ ತೋರ್ತಿದ್ದ ದೀರ್ಘ ವೈರವನ್ನು ಮರೆಯಲು ಪಾಂಡುನಂದರು ಸಿದ್ಧರಿದ್ದಾರೆ. ವಿಷಭೋಜನ, ಲಾಕ್ಷಾಗ್ರಹದನ, ಕಪಟ ದೂತ ಇವೆಲ್ಲಕ್ಕಿಂತ ಮಿಗಿಲಾಗಿ ದ್ರೌಪದಿಯ ಮಾನ ಈ ಮಹಾ ಪಾಪಗಳನ್ನು ಮನ್ನಿಸಿ ಪಾಂಡವರೊಡನೆ ಸಂಧಿ ಮಾಡಿಕೊಳ್ಳಿ. ತಮ್ಮ ಭಾಗಕ್ಕಾಗಿ ನಿಮ್ಮನ್ನು ಯಾಚಿಸುತ್ತಿರುವಾಗ ಈ ಸುಸಮಯವನ್ನು ವ್ಯರ್ಥಗೊಳಿಸದೆ ಶಾಂತಿ ಸಂಧಾನಗಳಿಗೆ ಪ್ರಯತ್ನಿಸಿರಿ. ಧೃತರಾಷ್ಟ್ರ ರಾಜೇಂದ್ರ, ನಿನ್ನ ಪುತ್ರನನ್ನು ಸ್ವೇಚ್ಛಾಚಾರಿಗಳಾಗಿ ಬಿಟ್ಟಂತೆ ಮುಂದೆಯೂ ಬಿಡುವುದಾದರೆ ಅಪಾರ ದುಃಖಕ್ಕೀಡಾಗಿವೆ. ಕಣ್ಣೀರು ಕಾಲುವೆಯಾಗಿ ಹರಿಯಲು ಅವಕಾಶವನ್ನು ಕೊಡಬೇಡ. ಕೌರವರಂತೆ ಪಾಂಡವರು ನಿನಗೆ ಮಕ್ಕಳಲ್ಲವೇ? ಪಾಂಡುರಾಜನು ಮೃತನಾದ ಬಳಿಕ ಅವರು ತಮ್ಮ ಬಾಲ್ಯವನ್ನು ನಿನ್ನ ತೊಡೆಯ ಮೇಲೆ ಕಳೆದರಲ್ವೇ? ಆ ಮಕ್ಕಳಿಗೆ ಆಶ್ರಯ ಕೊಡುವಂತೆ ನಾನು ಪ್ರಾರ್ಥಿಸುತ್ತೇನೆ. ಸರ್ವಜ್ಞನಾದ ನಿನಗೆ ಇದಕ್ಕಿಂತ ಹೆಚ್ಚಿಗೆ ಹೇಳಲು ಅವಶ್ಯಕವಿಲ್ಲ. ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನು ಸೇರಿಸಿದ್ದೇನೆ. ಮುಂದೆ ವಿಚಾರ ಅವಿಚಾರಗಳನ್ನು ಕರ್ತವ್ಯಗಳನ್ನು ನಿರ್ಣಯಿಸುವುದು ಪ್ರಾಜ್ಞರಾದ ನಿಮ್ಮ ಎಲ್ಲರಲ್ಲಿಯೂ ಸೇರಿದೆ. ದುರ್ಯೋಧನ, ಏತಕ್ಕೆ ಅನುಜರ ಬಿಡು ಪಂಥ, ಏತಕ್ಕೆ ಅನುಜರ ಬಿಡು ಪಂಥ, ಸಲ್ಲದು ವೈರ್ಯ ಸಾಧಿಸದಿರೋ ಜಲ, ಪ್ರಿಯ ಪುತ್ರರೇ, ಸಭಾಸದರೇ, ಶ್ರೀಕೃಷ್ಣ ಪರಮಾತ್ಮನು ನಿರೂಪಿಸಿದ ಕಾರ್ಯಕಲಾಪವನ್ನು ನೀವೆಲ್ಲರೂ ಕೇಳಿದಿರಲ್ಲವೇ? ಈ ಸಲಹೆಯ ಮೇರೆಗೆ ನೀವೆಲ್ಲರೂ ಕಾರ್ಯನಿರ್ವಹಿಸರೆಂದು ನಾನು ಭಾವಿಸಿದ್ದೇನೆ. ಇಂತಹ ಸುಸಮಯವನ್ನು ವ್ಯರ್ಥಗೊಳಿಸುವುದರಿಂದ ದುರ್ಯೋಧನ ಮುಂದೆ ಅಮೃತವೂ ವಿಷವಾಗಬಹುದು. ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಸುಖದಿಂದ ರಾಜ್ಯಭಾರವನ್ನು ಮಾಡು. ಪಿತಾಮಹ, ಪಾಂಡವರಿಗೆ ಅರ್ಧ ರಾಜ್ಯ ಕೊಡುವ ವಿಚಾರವನ್ನು ಸ್ವಲ್ಪ ಹೊತ್ತು ಯೋಚನೆ ಮಾಡುವೆ. ಮಾಡಿ ಕುಳಿತುಕೊಳ್ಳಿ. Ana
ವಾರಿಯ ಮನದೊಡಕೆ ದನ ವಾರಿಯ ಮನದೊಡಕೆ ದನ ವಾರಿಯ ಮನದೊಡಕೆ ವೇದನೆ ದುರ್ಯೋಧನ, ನೀವು ಪಾಂಡವರು ಸಹೋದರಲ್ಲವೇ? ನೀವೆಲ್ಲರೂ ನನ್ನಿಂದ ಬಿಲ್ವಿದ್ಯೆಯನ್ನು ಕಲಿಯಲಿಲ್ಲವೇ? ನಿಮ್ಮಲ್ಲಿ ವಿರೋಧ ಬೇಕೆ? ಆ ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಸುಖದಿಂದ ಬಾಳು. ದಯಮಾಡಿ ಕುಳಿತುಕೊಳ್ಳಿ ಬಿರುವರ್ಯ. ದುರ್ಯೋಧನ, ಶ್ರೀಕೃಷ್ಣನ ಸಂದೇಶವು ಪಿತಾಮಹ ಭೀಷ್ಮನ ಉದ್ದೇಶವು ನನ್ನ ಆದೇಶವೂ ಒಂದೇ ಆಗಿರುವುದು. ಇನ್ನಾದರೂ ಯುದ್ಧದ ಚಿಂತೆಯನ್ನು ಬಿಟ್ಟು ಈ ವೃದ್ಧ ಜನನೀ ಜನಕರಿಗೆ ಸಂತೋಷವನ್ನುಂಟು ಮಾಡು. ದುರ್ಬೋಧನೆಗೆ ಕಿವಿ ಕೊಡಬೇಡ. ಭರತ ಭೂಮಿಯನ್ನು ರಕ್ತಪಾತದಿಂದ ರಾಜಕವಾಗಿ ಮಾಡಬೇಡ. ಆ ಪಾಂಡವರು ನಿನಗೆ ಸಹೋದರರಲ್ಲವೇ? ಹೊರಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಸುಖದಿಂದ ಬಾಳು ಕುಮಾರ. ಅಪ್ಪ ತಂದೆ, ಮುಪ್ಪಿನ ಕಾಲದಲ್ಲಿ ತೆಪ್ಪಗಿರುವುದನ್ನು ಬಿಟ್ಟು ರಾಜ್ಯದ ವಿಚಾರ ನಿನಗೇಕಪ್ಪ. ಸಮಾಧಾನದಿಂದ ಕುಳಿತುಕೋ. ದುರ್ಯೋಧನ ಯಾರು? ಓ ವಿದುರ ಚಿಕ್ಕಪ್ಪ. ನಡೆಯಲಿ ನಿನ್ನ ಅರಣ್ಯ ರೋದನ. ಹೌದು ದುರ್ಯೋಧನ, ನನ್ನ ರೋದನವು ಅರಣ್ಯ ರೋದನವೇ. ನಿನ್ನಂಥವರಿಗೆ ಸದುಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿದ್ದಾರೆ. ಆದರೆ ಏನು ಮಾಡುವಲಿ? ಕೆಡುವರನ್ನು ನೋಡಿದಾಗ ಸುಮ್ಮನಿದ್ದರೆ ದೋಷವು ಸಂಭವಿಸುವುದು. ಕುಮಾರ ದುರ್ಯೋಧನ, ನೀನೀಗ ಯೌವನ ಮತದಿಂದ ಗರ್ವಿತನಾಗಿರುವೆ. ರಾಜ್ಯದ ಮತ್ತು ನಿನ್ನ ಕಿವಿಗಳು ಮುಚ್ಚುವಾಗಿದೆ. ನನ್ನ ಹಿತೋಪದೇಶವು ನಿನಗೆ ಕೇಳುವಂತಿಲ್ಲ. ಆದರೂ ಹೇಳುವೆನು, ನಿನ್ನ ತಂದೆ ಪಿತಾಮಹ ಭೀಷ್ಮನು, ಶ್ರೀಕೃಷ್ಣ ಪರಮಾತ್ಮನು ಇವರು ಹೇಳಿದಕ್ಕಿಂತ ಹೆಚ್ಚಿಗೆ ಇನ್ನೂ ಹೇಳಲಾರೆ. ಆದರೆ ಒಂದು ಮಾತು, ಇದೀಗ ಸಂಧಿಗೆ ಸುಸುಮಯ. ಹಠದಿಂದ ಅದನ್ನು ವ್ಯರ್ಥಗೊಳಿಸಬೇಡ. ರಾಜ್ಯವೆಲ್ಲವನ್ನು ನೀನೇ ಅನುಭವಿಸು. ನಿನ್ನ ಇಚ್ಛೆಯಿಂದಷ್ಟಾದರೂ ಭೂಮಿಯನ್ನು ಆ ಪಾಂಡವರಿಗೆ ಕೊಡು. ಇದು ನನ್ನ ಅಭಿಪ್ರಾಯ. ಈ ನೀತಿಯನ್ನು ಪಾಂಡವರಿಗೆ ಹೇಳಲೇಕೆ? ಆ ಪಾಂಡವರು ನಿರ್ದೋಷಗಳಲ್ಲವೇ? ನಿನಗಾಗಲಿ, ನನ್ನ ತಂದೆಗಾಗಲಿ, ಈ ಕೃಷ್ಣನಿಗಾಗಲಿ ನನ್ನೊಬ್ಬನಲ್ಲೇ ದೋಷಗಳು ಕಂಡು ಬರುತ್ತಿರುವಲ್ಲವೇ? ಆ ಪಾಂಡವರು ನಿರ್ದೋಷಗಳಲ್ಲವೇ? ಕುಂತಿ ಪುತ್ರ ಪಕ್ಷಪಾತಿಗಳಾದ ನೀವು ನಿಮ್ಮ ಹುಟ್ಟು ಸ್ವಭಾವಕ್ಕೆ ಸರಿಯಾದನ್ನೇ ಹೇಳಿದ್ರಿ.
ಕೃಷ್ಣ ಮಹಾನುಭಾವ, ನಿನ್ನ ದೌತ್ಯವನ್ನು ಬಹಳ ಶ್ಲಾಘನೀಯವಾಗಿಯೇ ಮುಗಿಸಿದೆಯಲ್ಲವೇ? ಕೇಳು ವಾಸುದೇವ, ನಿನ್ನ ಮರುಳ ಮಾತಿಗೊಡಂಬಡ ಬುದ್ಧಿಯನ್ನು ಈ ದುರ್ಯೋಧನ. ಈ ಕುರುವಂಶದ ದುರು ಸಹೋದರಲ್ಲಿ ನರನಾಡಿಗಳ ಅರಿತಿರುವುದು ಶುದ್ಧ ಕ್ಷತ್ರಿಯ ರಕ್ತ. ಸ್ವಾಭಿಮಾನ ಶೂನ್ಯತೆ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಗ್ರಹ, ದುರಹಂಕಾರದ, ದುಸ್ಸಹಾಸದ, ದುರ್ಹಾಶಯದ ದುರಾಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಸಾಕು ಮಾಡುವುದರಿಂದ ವಾಕ್ಪುಟತ್ವ. ಏನಂದೆ? ನಮ್ಮದು ದುರಾಗ್ರಹದ, ದುಸ್ಸಹವಾಸದ, ದುರಾಶಯದ, ದುರಾಭಿಮಾನವೇ? ಕೇಳು ವಾಸುದೇವ, ಅದು ಹಾಗಲ್ಲ. ಈ ದುರ್ಯೋಧನ ಸದಬಡಿಯಬೇಕೆಂದನವೇ ನಿನ್ನ ಹೊಟ್ಟ ಭಾಗ ಭೀಮ. ಅದು ಅದು ದುರಾಗ್ರಹ. ಲೋಕೈಕ ವೀರನಾದ ಈ ಕರ್ಣನನ್ನು ವಧಿಸಬೇಕೆಂದನಲ್ಲವೇ ನಿನ್ನ ಪ್ರಿಯ ಪಾರ್ಥ. ಅದು ಅದು ದುರಹಂಕಾರ. ಹೋಗಿ ಹೋಗಿ ನಿನ್ನಂತ ಕಪಟಿಯ ಸ್ನೇಹವನ್ನು ಬೆಳೆಸಿದರಲ್ಲವೇ ಆ ಪಾಂಡವರು. ಅದು ಅದು ದುಸ್ಸಹವಾಸ. ನಾವೇ ಸಮರ್ಥರು. ದುಶ್ಯಾಸನ ದುಶ್ಯಾಸನ ದುರ್ಧನ ಪುಡಿಗೈದು ತಮ್ಮ ಧ್ವಜಪದಾಳಿಸಬೇಕೆಂದಿರುವೆ ಆ ಪಾಂಡವರು. ಅದು ದುರಾಶಯ. ನಾವೇ ಸಮರ್ಥರು, ನಾವೇ ಜಯಶೀಲರು ಎಂಬುದಾಗಿ ಜಂಬ ಕೊಚ್ಚಿಕೊಳ್ಳುತ್ತಿರುವರಲ್ಲವೇ ಆ ನಿನ್ನ ಪಾಂಡವರು. ಅದು ದುರಾಭಿಮಾನ. ಹೆಚ್ಚೇನು ಕೃಷ್ಣ, ನೀವ್ಯಾರೇ ಏನೇ ಹೇಳಿದ್ರು ಈ ದುರ್ಯೋಧನ ನಿರ್ಧಾರ ಚಲಿಸಲಾಗದು, ಚಲಿಸುವುದಿಲ್ಲ, ಚಲಿಸಲಾಗದು. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ. ಬಂದ ದಾರಿಯನ್ನು ಇಡಿ. ಸಹೋದರ ಶಾಸನ ಅಗ್ರಜ, ಕೃಷ್ಣನಿಗೆ ಏನೆಂದು ಉತ್ತರವನ್ನು ಕೊಡುವೆ? ದುರಾತ್ಮರಾದ ದ್ರೋಹಿಗಳ ಪದವ ಮುರಿವೆ ನಿರೀಕ್ಷಣ. ಅಗ್ರಜ, ದುರಾತ್ಮರಾದ ದ್ರೋಹಿಗಳ ಪದವ ಮುರಿವೆ ನಿರೀಕ್ಷಣ. ಕೊಂಡರನ್ನು ಬೇಗಿಸಿ ಚಲವ ಜಯಿಸಿ ಬರುವೆನ ಕೃಷ್ಣ. ಕೊಂಡರನ್ನು ಬೇಗಿಸಿ ಚಲವ ಜಯಿಸಿ ಬರುವೆನ. ಪದದಿ ನಲವಾದ ಬರನ್ನು ಪದದಿ ನಲವಾದ ಬರನ್ನು ಪದವ ಮುರಿವೆ ನಿರೀಕ್ಷಣ. ದುರಾತ್ಮರಾದ ದ್ರೋಹಿಗಳ ಪದವ ಮುರಿವೆ ನಿರೀಕ್ಷಣ. ಪದವ ಮುರಿವೆ ನಿರೀಕ್ಷಣ. ಪದವ ಮುರಿವೆ ನಿರೀಕ್ಷಣ. ಕೃಷ್ಣ, ಅಣ್ಣನಿಗೆ ವಿರುದ್ಧವಾಗಿ ಮಾತನಾಡುತ್ತಿರುವ ನೀನು, ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿದವು. ಈ ಕುರು ಸಹೋದರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪಜ್ವಾಲೆಯು ಇಂತಹ ಯುದ್ಧ ಬೀರುಗಳ ಮಾತುಗಳಿಂದ ಶಾಂತವಾಗುವುದಿಲ್ಲ. ಕೃಷ್ಣ, ನೀನಿನ್ನು ಬಂದ ದಾರಿಯನ್ನು ಹಿಡಿಯುವುದೇ ಒಳ್ಳೆಯದು. ಬಲ ಬಲ ಶೋಧನ ಸಹೋದರ ದುರ್ಜಯ, ಈ ಕೃಷ್ಣನಿಗೆ ನೀನೇನು ಉತ್ತರವನ್ನು ಕೊಡುವೆ? ಬೇಡ ಅಗ್ರಜ, ಷಡಮಂದಿ ಪಾಂಡವರ ಸಂಖ್ಯೆಯು ಬೇಡ ಅಗ್ರಜ. ಷಡಮಂದಿ ಪಾಂಡವರ ಸಂಖ್ಯೆಯು ಬೇಡ ಅಗ್ರಜ. ಈ ಕಬಡ್ಡಿಯನ್ನು ಕೇಳಿ ಮರುಕವ ಪಡೆದಿರಲಿ. ಈ ಕಬಡ್ಡಿಯನ್ನು ಕೇಳಿ ಮರುಕವ ಪಡೆದಿರಲಿ. ಕೃಷ್ಣ ಬೇಡ ಅಗ್ರಜ. ಷಡಮಂದಿ ಪಾಂಡವರ ಸಂಖ್ಯೆಯು ಬೇಡ ಅಗ್ರಜ. ಪಾಂಡವರು ದಿಗಂತವ ಬೆಳೆದು ನಂದಿಗಾಸನೆ ಗೈಯುವರೆ. ಪಾಂಡವರು ದಿಗಂತವ ಬೆಳೆದು ನಂದಿಗಾಸನೆ ಗೈಯುವರೆ. ಸಮರನು ಸಡಸಿ ಪಡೆಯಲಿ ರಾಜ್ಯವ, ಸಮರನು ಸಡಸಿ ಪಡೆಯಲಿ ಬೇಡ ಅಗ್ರಜ. ಷಡಮಂದಿ ಪಾಂಡವರ ಸಂಖ್ಯೆಯು ಬೇಡ ಅಗ್ರಜ. ಬೇಡ ಅಗ್ರಜ. ಅಗ್ರಜ
ಅಗ್ರಜ, ಆ ಪಾಂಡವರ ಪಕ್ಷಪಾತಿಯಾದ ಈ ಕೃಷ್ಣನು ಪಾಂಡವರನ್ನು ಹೊಗಳುತ್ತಾ ನಮ್ಮನ್ನೆಲ್ಲರನ್ನು ತೆಗಳುತ್ತಿರುವನು. ಕೃಷ್ಣ, ಸುಮ್ಮನೆ ನಮ್ಮನ್ನು ಕೆರಳಿಸಬೇಡ. ನಿಮ್ಮನ್ನು ಚಂಡಾಡುವ ಗಂಡು ಕಲೆಗಳು ನಾವು. ಸುಮ್ಮನೆ ಇಲ್ಲಿಂದ ಹೊರಟುಬಿಡು ಕೃಷ್ಣ. ಅಗ್ರಜ, ಆ ಪಾಂಡವರಿಗೆ ಅರ್ಧ ರಾಜ್ಯ ಕೊಡಲೇ ಕೂಡದು. ಫಲ ಫಲ ಸಹೋದರ ಕೃಷ್ಣ, ಕೇಳುತ್ತಿರುವೆ ಅಲ್ಲವೇ? ಹೌದು ಹೌದು, ಕೇಳುತ್ತಿರುವೆನು. ಸಿಂಧೂರಾಜ ಸೈಂಧವ ಕೃಷ್ಣನಿಗೆ ಏನೊಂದು ಉತ್ತರವನ್ನು ಕೊಡುವೆ? ಯುದ್ಧವೆಂದರೆ ಯಮುನಾ ನದಿ ತೀರದಲ್ಲಿ ಗೋಪಿಸರ ಹೊಡೆದೆ ಸರಬಸಲ್ಲ ಮಾಡಿದಂತಲ್ಲ. ಕಂಡ ಕಂಡ ಮನೆಯಲ್ಲಿ ಉಂಡೆ ಉಂಡೆ ಬೆಲೆ ಕದ್ದು ಕದ್ದು ತಿನ್ನಂತಲ್ಲ. ಇದು ಯುದ್ಧ. ಹೆಚ್ಚಿಗೆ ಮಾತನಾಡಿದ್ರೆ ಎಚ್ಚರ. ಚಚ್ಚಿನಿಂದ ಉಚ್ಚಿಗೆದ್ದು ರೊಚ್ಚಿಗೆ ಮಾತನಾಡಿದ್ರೆ ಎಚ್ಚರ. ಕೃಷ್ಣ, ಆ ಪಾಂಡವರಿಗೆ ಧೈರ್ಯವಿದ್ದರೆ ಈ ದಕ್ಷಿಣ ಹೋರಾಡಿ ರಾಜ್ಯವನ್ನೇ ಗೆಲ್ಲಲಿ. ಕೌರವೇಶ್ವರ, ಆ ಪಾಂಡವರ ರಾಜ ಕೊಡುವುದೇ ಇಲ್ಲ. ಹಲೋ ಬಲೋ ಸಿಂಧೂರಾಜ. ಕರ್ಣ, ನೀನು ಏನೆಂದು ಉತ್ತರವನ್ನು ಕೊಡುವೆ? ಯದುಪತಿ, ಚಲಿಸದೋ ರಾಧೇಯನ ಬಂದ, ಚಲಿಸದೋ ರಾಧೇಯನ ಬಂದ, ವ್ಯರ್ಥ ನುಡಿಗಳಿಂದ ಮತಿಗೆಟ್ಟು ನುಡಿವಿರೇ. ಯದುಪತಿ, ಮತಿಗೆಟ್ಟು ನುಡಿವಿರೇಕೆ ಮಹಾರಥಿಗಳೆಂದೆನಿಸಿ ಆ ದುರುಳ ಪಾರ್ಥನ ಶಿರವ, ಆ ದುರುಳ ಪಾರ್ಥನ ಶಿರವ ಹರಿವತನಕ ಶಾಂತಿಯೇ ಈ ಅಂಗಾಧಿಪಗೆ. ಯದುಪತಿ, ದುರ್ಯೋಧನ ದುಶ್ಯಾಸನ ಅಭಿಮತವೇ ನನ್ನ ಅಭಿಮತ. ಆ ಅರ್ಜುನನ ಮೇಲೆ ನನ್ನ ಹಗೆಯ ತೀರದ ಹೊರತಾಗಿ ಈ ರಾಧೇಯನಿಗೆ ಪೃಷ್ಠಾನ್ನು ರುಚಿಸುವುದಿಲ್ಲ. ರಾಜೇಂದ್ರ, ಈ ಸಂಧ್ಯು ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಅಪೇಕ್ಷಿಸುವುದು ಈ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತ ಕ್ಷತ್ರಿಯ ವೀರರಿಗಲ್ಲ. ಕರ್ಣ, ನೀನು ಕೂಡ ಅವರಂತೆ ಮಾತನಾಡುತ್ತಿರುವೆಯ? ಅರ್ಜುನನ ಮೇಲಿನ ವೈಯಕ್ತಿಕ ವೈರಕ್ಕೆ ಕ್ಷತ್ರಿಯ ಸಮೂಹವನ್ನು ಬಲಿಕೊಡಲು ಯತ್ನಿಸಿದೆಯಾ? ಇದು ನಿನ್ನ ಧರ್ಮವೇ? ಧರ್ಮ ಸಲ್ಲದು ನಿನಗೆ
ಆ ನನ್ನ ಮಿತ್ರನಾದ ನನ್ನ ತನು ಮನಗಳನ್ನು ಅರ್ಪಿಸುವ ನನ್ನ ಧರ್ಮವೇ ಮೇಲು. ಯದುಪತಿ, ನಿಮ್ಮ ಕೃತಿಮ ಸಂಧಾನಕ್ಕೆ ನಾವು ಖಂಡಿತವಾಗಿ ಒಪ್ಪುವುದಿಲ್ಲ. ಕರ್ಣನ ವಿನುಡಿಗಳಿಂದ ಕೃಷ್ಣನ ಕಂಠವು ಬಿಗೆಂತಾಯಿತು. ಓಹೋ, ಮೇರೆ ಮೀರಿತು. ಮಧೋನ್ಮತ್ತರಾದ ನಿಮ್ಮೊಡನೆ ಮಾತನಾಡುವುದೇ ಅನುಚಿತ. ಆದರೂ ಒಂದು ಮಾತನ್ನು ಹೇಳುವನು, ಆಲೋಚಿಸು. ಭಾರತ ಭೂಮಿ ಸಜೈಸೇ ಧ್ವಜ, ಭಾರತ ಭೂಮಿ ಸಜೈಸೇ ಧ್ವಜ, ಸಮಾನ ಶೌರ್ಯ ಸಾಧಕ ವಿರಾಜಿಸುವಂತ ಮೌನ ನಿರಾಕರಿಸದೆ ರೈ. ಭಾರತ ಭೂಮಿ ಸಜೈಸೇ ಧ್ವಜ, ಕರೆಸಿಗಲಿ ಅನುಜಾತರ, ಕರೆಸಿಗಲಿ ಅನುಜಾತರ, ಧರೆಯನೆತ್ತು ಖ್ಯಾತಿ ಪಡಿಸುತ್ತಿಯಾರು ವೀರ, ಧರೆಯನೆತ್ತು ಖ್ಯಾತಿ ಪಡಿಸುತ್ತಿಯಾರು ವೀರ. ವೈರವನೇ ಸೈಲನೆಯ ತಾಳೆ, ಹಿರಿಯರು, ಸಹೋದರರು, ಮಿತ್ರರು, ಬಂಧುಗಳು ಇವರನ್ನೊಂದು ಸಾರಿ ದೃಷ್ಟಿಸಿ ನೋಡು. ನಿನ್ನ ಒಬ್ಬನ ಸಲುವಾಗಿ ಈ ಕುರುಕುಲವನ್ನು ಧ್ವಂಸ ಮಾಡುವೆ ಹೇಗೆ? ಶ್ರೀಹೋದನ, ಪಾಂಡವರು ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು, ನಿನ್ನನ್ನು ಯುವರಾಜನೆಂದು ಸನ್ಮಾನಿಸುವರು. ನಿಮ್ಮೆಲ್ಲರ ಸ್ನೇಹ, ಮಮತೆ ಮತ್ತು ಶಾಂತಿಯ ಹೊರತು ಅವರಿಗೆ ಮತ್ತೇನು ಬೇಡ. ಯೋಚಿಸು, ಇದು ಅತ್ಯಂತ ಮಹತ್ವದ ವಿಷಯ. ಈ ಸಂಧಿಯನ್ನು ನೀನು ನಿರಾಕರಿಸಬೇಡ. ಅಲ್ಪ ಪ್ರಯತ್ನದಿಂದ ಮಹಾಫಲವನ್ನು ಹೊಂದುವೆ. ಶತ್ರುಗಳು ತಲೆಬಾಗಿ ನಿನ್ನ ಕ್ಷಮಾಭಿಕ್ಷೆಯನ್ನು ಬೇಡುವರು. ಮಿತ್ರರು ಪುಳಕಿತ ಘಾತರಾಗಿ ನಿನ್ನನ್ನು ಆಲಂಗಿಸುವರು. ಈ ಸಾಮ್ರಾಜ್ಯ ಶಾಸನವು ನಿರಾಯಾಸವಾಗಿ ನಿನ್ನ ಕೈ ಸೇರುವುದು. ಪಾಂಡುನಂದನೊಡನೆ ಸಮಾನ ಭಾವದಿಂದ ಪವಿತ್ರ ಪ್ರಜಾಪಾಲನೆಯ ಪವಿತ್ರದಲ್ಲಿ ದೀಕ್ಷಿತನಾಗು. ಆಗ ವಿಶ್ವ ಜಗತ್ತಿನಲ್ಲಿ ಅಪ್ರತಿಮ ನೆನೆಸುವೆ. ಮಾನವ ಲೋಕವು ನಿನ್ನನ್ನು ಆದರ್ಶ ನರಪತಿ ಎಂದು ಹೊಗಳುವುದು. ಪಾಂಡವರಿಗೆ ರಾಜ್ಯದ ಮೇಲಿರುವ ಹಕ್ಕನ್ನು ಒಪ್ಪಿಕೊಳ್ಳದಿದ್ದರೆ ಹೋಗಲಿ, ಅವರ ಈ ಇಷ್ಟವನ್ನು ನೆರವೇರಿಸು. ಸಂಧಿಗೆ ಸಮ್ಮತಿಸು. ದಾನವ ವಿಜಯಿ ಯದುಪತಿಯು ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಮತ್ತಾರ ಸಲುವಾಗಿಯೂ, ನಿಮ್ಮ ಸಲುವಾಗಿ ಮುಂದೊದಗುವ ಭೀಷಣ ಯುದ್ಧದಲ್ಲಿ ಮಾನವ ಕೋಟೆಯನ್ನು ಉದ್ಧರಿಸುವ ಸಲುವಾಗಿ ಇಂದು ನಿನ್ನಲ್ಲಿ ಈ ಭಿಕ್ಷೆಯನ್ನು ಬೇಡುವೆನು. ಭಿಕ್ಷ ಪ್ರಧಾನ ಯದುಪತಿ, ಇದರಲ್ಲಿ ನನ್ನ ಅಪರಾಧವೇನು ಯದುರಾಜ? ಪಾಂಡವರು ಜೂಜಾಡಿ ಸಕಲ ಸಂಪತ್ತನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೇ. ಸತ್ಯ ಪರಿಪಾಲನಾಗಿ ವನವಾಸ ಮಾಡಿದ್ದು ಅಧರ್ಮದ ಕಾರ್ಯವೋ? ಕೇಳು ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನನ ಹೊರತಾಗಿ ಮತ್ತಾರಿಗೂ ಸಾಧ್ಯವಿಲ್ಲ. ಪಾಂಡವರು ವಾಸುದೇವ,
ಧರ್ಮವಿಹುದೇ ಆ ಏಡಿ ಪಾಂಡವರಲ್ಲಿ ವಾಸುದೇವ ದುರ್ಯೋಧನ ಚಾಥ ಧರ್ಮವಿಹುದೇ ಆ ಏಡಿ ಪಾಂಡವರಲ್ಲಿ ರೂಢಿಯೊಳಗವರೆಂದು ಉತ್ತಮರೆನಿಪೊರೈ ತನವಿದಲ್ಲವೇ ಈ ಸಂಧಿಯ ಬಯಕೆ ವಾಸುದೇವ ಹರಿದು ನೀನಿದಲ್ಲವ ಭ್ರಾಂತಿ ಮೂಡಿಸುವೆಯ ಕೃಷ್ಣ ಮುಕುಂದ ವಾಸುದೇವ ಆ ಪಾಂಡವರಿಗೆಲ್ಲಿ ಬರಬೇಕು ಕ್ಷೋತ್ರ ಧರ್ಮ ಪಾಂಡವರು ಎಂದು ಜಂಬ ಕೊಚ್ಚಿಕೊಳ್ಳುತ್ತಿರುವರೆಲ್ಲ ಆ ಪಾಂಡವರ ಶೂರತನ ಧೀರತನ ನಾನು ಹರಿತಿರುವೆ ತುಂಬಿದ ಸಭೆಯಲ್ಲಿ ಕಟ್ಟಿಕೊಂಡ ಮಡದಿಗೆ ಅಪಮಾನವಾಗುತ್ತಿದ್ದರು ಷಂಡರಂತೆ ಮಂಡ ಬಗ್ಗಿಸಿಕೊಂಡು ಕುಳಿತಿದ್ದರಲ್ಲವೇ ಆ ನಿನ್ನ ಪಾಂಡವರು ಹಾಗೆಲ್ಲಿ ಹೋಗಿತ್ತು ಪಾಂಡವರ ಶೂರತನ ಧರ್ಮ ಎಂದು ಯಾವಾಗಲೂ ಧರ್ಮದ ಗೊಡ್ಡು ಆ ನಿನ್ನ ಧರ್ಮರಾಯ ಬಂಡಿ ಅನ್ನವನ್ನುಂಡು ಬಂಡ ಬಗನನ್ನು ಕೊಂದೆ ಎಂದು ಜಂಬ ಕೊಚ್ಚಿಕೊಳ್ಳುತ್ತಿರುವನ ಆ ಭೀಮ ಅವನು ಪ್ರಚಂಡ ಭೀಮನಲ್ಲ ಅವನೊಬ್ಬ ಷಂಡ ಭೀಮ ಪಾರ್ಥ ಫಲ್ಗುಣ ದಶನಮೋಕ್ಯದವುಳ್ಳ ಆ ನಿನ್ನ ಪಾರ್ಥ ಕಾರಿಗೆ ಗೆಜ್ಜೆ ಕಟ್ಟಿ ಎಂಗೆಳೆಯರಿಗೆ ಖಾನನರ್ಥನ ಕಲಿಸುವ ಅವನೊಬ್ಬ ನಪುಂಸಕ ಇನ್ನು ಆ ಮಾದ್ರಿ ಕುಮಾರರು ಏನೂ ಹರಿಯದ ಸುಳೆಗಳು ಒಬ್ಬ ಅಶ್ವಪಾಲಕ ಇನ್ನೊಬ್ಬ ನಿನ್ನಂತೆ ಗೋಪಾಲಕ ಇವರೆಲ್ಲಿಗೆ ಬರಬೇಕು ಶೂರತನ ಧೀರತನ ವಾಸುದೇವ ಧರ್ಮ ಬೇರುಗಳಾದವರ ಕೈಯಲ್ಲಿ ಈ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನ ನನ್ನಿಂದಾಗದು ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ ಬಂದ ದಾರಿಯನ್ನು ಹಿಡಿಯುವುದು ಕ್ಷೇಮ ದುರ್ಯೋಧನ ಹಾಗೂ ದುರ್ಯೋಧನ ನಿನ್ನ ಅಪರಾಧವು ನಿನ್ನ ವಿಭೀಷಣ ಯುದ್ಧವಾದರೆ ಅಗತ್ಯವಾಗಿ ಅದನ್ನು ಹೊಂದುವೆ ಆದರೆ ಇದು ನಿನ್ನ ಯುದ್ಧವಲ್ಲ ಭಯಂಕರ ಆತ್ಮಹತ್ಯೆ ಪಾಪಾಶಯ ಗುರುಕುಲದ ಕಳಂಕ ಸ್ವರೂಪನೇ ನಿನ್ನ ಅಪರಾಧಗಳು ಏನೆಂದು ಕೇಳುವೆಯೋ ನಿನ್ನ ಅಪರಾಧಗಳು ಅಗಣ್ಯ ರಾಜಸೂಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಈ ಶಕುನಿಯ ಸಲಹೆಯಂತೆ ಯುಧಿಷ್ಠಿರನನ್ನು ದೂತ ಕೆಳದದ್ದನ್ನು ಮರೆತೆಯ ತುಂಬಿದ ಸಭೆಯಲ್ಲಿ ಸಹೋದರನ ಪತ್ನಿಯನ್ನು ರಾಜಸಭೆಗೆ ಸೆಳೆದು ತಂದು ನೀನು ಮಾಡಿದ ಅವ್ಯಾಚ ಅಪರಾಧವು ಅನಂತ ಕಾಲವು ಪ್ರಳಯದ ಧೂಮ ಕೇತುವಿನಂದೇ ನಿನ್ನ ನೀತ ಸ್ಥಿತಿಯನ್ನು ಹಿಂಬಾಲಿಸುವುದೆಂದು ನೆನಪಿಡು ಧರ್ಮನಿಷ್ಠರು ಸತ್ಯವಂತರೂ ಆದ ಜಗನ್ಯವಾದ ರಾಜರ ವೃತ್ತಿಯನ್ನು ತೋರಿಸಿದೆ ವರ್ಣವಾದ ಅರಗಿನ ಮನೆ ಏಕಚಗದ ಕುಂತಿಗಾದ ಭಂಗ ವಿಷಸ್ಪಾಶನ ಸರ್ಪಬಂಧ ಇವೆಲ್ಲವನ್ನೂ ಮರತೆಯ ಭೀಷ್ಮ ದ್ರೋಣಾದಿ ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಯ ಆಚರಣೆ ಪ್ರವರ್ತನಾದ ನಿನಗೆ ಕೀರ್ತಿಯು ಶ್ರೇಯಸ್ಸು ಎಂದಿಗೂ ಲಭಿಸದು ಹಾಗೂ ನಿನ್ನ ಭ್ರಮೆ ಕೃಷ್ಣ ಭ್ರಮೆ ಕೆಟ್ಟರೂ ಸರಿಯೇ ಕಾಡಿಗಟ್ಟಬೇಕೆಂಬ ಈ ಕಟ್ಟದೆ ಗಂಡ ಕಾಲಿಟ್ಟು ಕೇಕೆ ಹಾಕಿ ನಕ್ಕಲಲ್ಲವೇ ಆ ನಿನ್ನ ಪಾಂಡವರ ಸದಿ ಅಂದೇ ತೊಟ್ಟೆ ಕೃಷ್ಣ ಛಲವನ್ನು ಬಿಡೆ ನೆಲವನ್ನು ಕೊಡೆ ಕೇಳು ಭೂತ ಪ್ರೇತಗಳಿಗೊಳೆಯ ಭೂತನಾಥೇಶ್ವರನೇ ಕಾಲ್ಕೆರೆದು ನಾನು ಮತ್ತು ನನ್ನ 99 ಮಂದಿ ಸಹೋದರರು ಮಸಣ ಮಣ್ಣಲ್ಲಿ ಮಣ್ಣಿಟ್ಟು ಹೋದರು
ಹಸ್ತಿನಾವತಿ ರತ್ನ ಸಿಂಹಾಸನ ರಕ್ತದ ಕೋಡಿಯಲ್ಲಿ ಕೊಚ್ಚಿ ಹೋದರೂ ಸರಿಯೇ. ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಕೃಷ್ಣ, ಪಾಂಡವರಿಗೆ ಒಂದು ಸೂಜಿ ಮನೆಯಷ್ಟು ಜಾಗವನ್ನು ಕೊಡಲಾಗುವುದಿಲ್ಲ. ಆ ಪಾಂಡವರ ಕೆಚ್ಚೆದೆಯ ಗಂಡುಗಳಾಗಿದ್ದರೆ ರಣಕ್ಷೇತ್ರದಲ್ಲಿ ಕಾದಾಡಿ ರಾಜ್ಯಲಕ್ಷ್ಮಿಯನ್ನು ಕೈಹಿಡಿಯಲಿ. ಆ ಪಾಂಡವರಿಗೆ ಹೋಗಿ ಹೇಳು, ಯುದ್ಧಕ್ಕೆ ಸಿದ್ಧರಾಗುವಂತೆ. ದುರ್ಯೋಧನ, ಪಾಂಡವರು ಸಾಮಾನ್ಯರೆಂದು ಭಾವಿಸಬೇಡ. ಆ ಭೀಮನು ನಿನ್ನ ತೊಡೆಯನ್ನು ಮುರಿದು ಕೊಲ್ಲುವನೆಂದು ಹವಣಿಸುತ್ತನು. ಆ ಪಾರ್ಥನಾದರೂ ಕರ್ಣನ ಶಿರಸ್ಸನ್ನು ಆರಿಸುವೆಂದು ಅವಣಿಸುತ್ತಿರುವನು. ಮಹಾ ಮೇಧಾವಿಗಳಾದ ನಕುಲ ಸಹದೇವರನ್ನು ಸಾಮಾನ್ಯದವರೆಂದು ಭಾವಿಸಬೇಡ. ಧರ್ಮರಾಯನ ಅಪೇಕ್ಷೆಯಂತೆ ಸಂಧಿಗಾಗಿ ಬಂದಿರನು. ಈ ಸಂಧಿಗೆ ಸಮ್ಮತಿಸು. ಕೌರವೇಶ್ವರ, ಇನ್ನೆಷ್ಟು ದಿನ ಈ ದರ್ಪದ ವಾಕ್ಯಗಳನ್ನು ಕೇಳಲಿ? ಅಗ್ರಜ, ಇದು ಕೌರವರ ರಾಜಸಭೆಯಲ್ಲ, ಪಾಂಡುನಂದನರ ಮಿತ್ರಕೂಟ. ನಿನ್ನ ಅನ್ನವನ್ನು ತಿಂದು ಪರಿಪುಷ್ಟರಾದ ಈ ವೃದ್ಧರು ನಿನ್ನ ನಿಂದನೆಯನ್ನು ಅದೇಗ ಚಿತ್ತರಾಗಿ ಕೇಳ್ತಿರುವರು ನೋಡು. ಇವರು ಸಮಯವು ದೊರಕಿದರೆ ಅದಂತಹ ದ್ರೋಹ ಚಿಂತನೆಗೂ ಎದರತಕ್ಕವನಲ್ಲ. ನಡೆ,
ನಾವಿಲ್ಲಿ ಇನ್ನು ಒಂದು ಕ್ಷಣವೂ ನಿಲ್ಲಲಾಗದು. ಸರಿಯಾಗಿ ಹೇಳಿದೆ ಸಹೋದರ. ಈ ಶತ್ರುಗಳ ಮಧ್ಯೆ ನಮಗೇನು ಕೆಲಸ? ನರವಾಗುವ ಅಗ್ರಜ. ಯಾರು ಸಮಾಧಾನಗಳನ್ನು ನಿರಾಕರಿಸಿ ದಂಡವೇ ಪರಮೋಪಾಯವೆಂದು ಆಶಿಸುವನು ಅವನು ಜಾಗೃತಿಯಾಗಿ ಸಂಕಟಕ್ಕೀಡಾಗುವನು. ಹಾ ಇದರ ರಾಜೇಂದ್ರ, ಹೋಗು ಹೋಗು, ಆ ಗಾಂಧಾರಿಯನ್ನು ಕರೆದುಕೊಂಡು ಬಾ. ಅವಳೊಂದು ಸಾರಿ ಕೊನೆಯ ಸಾರಿ ಪ್ರಯತ್ನಿಸಿ ನೋಡದು. ಆಗಬಹುದು ರಾಜೇಂದ್ರ. ಕುರುವೃದ್ಧರೇ, ವಾಸುದೇವ. ದೂರ್ವರ್ತನನ್ನು ದಮನ ಮಾಡಲಾರದವರವರೇ, ವಾಸುದೇವ. ನಿಮ್ಮ ವಿಖ್ಯಾತ ವಂಶದ ಗೌರವವನ್ನು ಹೇಗೆ ರಕ್ಷಿಸಿಕೊಳ್ಳಬಲ್ಲರಿ? ನಿಮ್ಮ ಕಣ್ಣುಗಳ ಮುಂದೆ ನಡೆಯುತ್ತಿರುವ ಅತ್ಯಾಚಾರವನ್ನು ನಿಲ್ಲಿಸುವ ಇಚ್ಛೆ ಇದ್ದರೆ ಈಗಲೇ ದುರ್ಯೋಧನ, ದುಶ್ಯಾಸನ, ಶಕುನಿ ಈ ಮೂವರನ್ನು ಬಂಧನದಲ್ಲಿಟ್ಟು ಪಾಂಡವರನ್ನೇ ಸಂಧಿ ಮಾಡಿಕೊಳ್ಳಿರಿ. ಕುಲವನ್ನು ರಕ್ಷಿಸುವ ಸಲುವಾಗಿ ಒಬ್ಬ ಮನುಷ್ಯನನ್ನು, ಗ್ರಾಮದ ರಕ್ಷಣೆಗಾಗಿ ಕುಲವನ್ನು, ದೇಶದ ರಕ್ಷಣೆಗಾಗಿ ಗ್ರಾಮವನ್ನು, ಆತ್ಮ ರಕ್ಷಣೆಗಾಗಿ ಸರ್ವಸ್ವವನ್ನು ತ್ಯಜಿಸುವುದು ಧರ್ಮವೆಂದು ಶಾಸ್ತ್ರಗಳು ಹೇಳುವು. ಅನೈಚ್ಛಿಕವಾದ ಯುದ್ಧದಿಂದ ಈ ಭಾರತ ವರ್ಷದ ಯೋಧರ ದಕ್ಷಿಣ ಚೆಲ್ಲಲಿಕ್ಕೆ ಈ ಮಾನವನ ಪವಿತ್ರ ರಕ್ತವನ್ನು ಚೆಲ್ಲುವುದೇಕೆ? ಇಲ್ಲವಾದರೆ ನಾನು ಹೇಳಿದಂತೆ ಮಾಡಿರಿ. ವಾಸುದೇವ, ವಾಸುದೇವ, ಈ ದುರ್ವಿತ್ತರಾದ ಪುತ್ರರ ವರ್ತನೆಯಿಂದ ನನ್ನ ಹೃದಯದಲ್ಲೊಂದು ಜ್ವಾಲೆ ಹತ್ತಿ ಉರಿಯುತ್ತಿರುವುದು. ಆದರೆ ಏನು ಮಾಡಲು? ನಾನು ಅಂಧನು, ದುರ್ಬಲನು, ಪರಾಧೀನನು. ಕುಮಾರನಲ್ಲಿ ವಿದುರ, ಹೋಗಿ ಆ ಹತಭಾಗ್ಯನನ್ನು ಬರಮಾಡು. ಗಾಂಧಾರಿ, ಗಾಂಧಾರಿ, ಪ್ರಾಣೇಶ್ವರ, ಮಾತ ಮೀರಿ ಹೋದೆನು. ಗಾಂಧಾರಿ, ಮಾತ ಮೀರಿ ಹೋದೆನು. ಪ್ರೀತಿ ಮಾತ್ರ ಪುತ್ರನು. ಮಾತ ಮೀರಿ ಹೋದೆನು. ಗಾಂಧಾರಿ, ಅನುಜರಾದ ಪಾಂಡವರೊಡನೆ ವೈರಾಗ್ಯದಿಂದನು. ಅನುಜರಾದ ಪಾಂಡವರೊಡನೆ ವೈರಾಗ್ಯದಿಂದನು. ಬೇಡುಗ ದುರ್ಯೋಧನ. ಗಾಂಧಾರಿ, ಕೇಡುಗ ದುರ್ಯೋಧನ. ಮಾತ ಮೀರಿ ಹೋದನು. ಪ್ರೀತಿ ಪಾತ್ರ ಪುತ್ರನು. ಮಾತ ಮೀರಿ ಹೋದನು. ಗಾಂಧಾರಿ, ಹರಿಯ ನುಡಿಯ ಕೇಳಲಿಲ್ಲ, ಹಿರಿಯರ ಹಿತ ಬಯಸಲಿಲ್ಲ. ಗಾಂಧಾರಿ, ಹರಿಯ ನುಡಿಯ ಕೇಳಲಿಲ್ಲ, ಹಿರಿಯರ ಹಿತ ಬಯಸಲಿಲ್ಲ. ದುರುಳದ ನದಿ ಮೆರೆದನಲ್ಲ. ಗಾಂಧಾರಿ, ದುರುಳದ ನದಿ ಮೆರೆದನಲ್ಲ.
ಗಾಂಧಾರಿ ಗಾಂಧಾರಿ, ರಾಜ್ಯರೋಮದಿಂದ ಉನ್ಮತ್ತ ಪ್ರಾಯವಾದ ದುರ್ಯೋಧನನ್ನು ಸಂಧಿ ಒಡಂಬಡುವಂತೆ ಮಾಡುವ ಕಾರ್ಯ ನಿನ್ನದು. ವಿದುರ ವಿದುರ, ರಾಜೇಂದ್ರ, ಹೋಗು, ಆ ಹತಭಾಗ್ಯನನ್ನು ಮತ್ತೊಂದು ಸಾರಿ ಕರೆದುಕೊಂಡು ಬಾ. ಆಗಬಹುದು ಒಂದು ಸಾರಿ ಪ್ರಯತ್ನಿಸಿ ನೋಡಲಿ. ಯಾರು ನನ್ನನ್ನು ಕರೆಸಿದವರು? ಬಾ ಕುಮಾರ, ನಾನೇ ನಿನ್ನನ್ನು ಕರೆಸಿದವಳು. ಏಕೆ ನನ್ನ ಮಾತುಗಳನ್ನು ಕೇಳುವ ಇಚ್ಛೆ ನಿನಗಿಲ್ಲವೇ? ಅಗಣ್ಯರ ತೋಪಾಸಗಳನ್ನು ಮಾಡಿ ನಿನ್ನ ಪಡೆದಿರುವೆ. ಎದೆಯ ರಕ್ತವನ್ನು ಬಸಿದು ನಿನ್ನನ್ನು ಸಲಹಿರುವೆನು. ನಿನ್ನ ಕಲ್ಯಾಣ ಒಂದೇ ಆ ದೇವರಲ್ಲಿ ನನ್ನ ಏಕಮಾತ್ರ ಭಿಕ್ಷೆ. ತನಯ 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 ಕುಮಾರ, ಹೇಳ್ತಾಯಿ. ಸುಯೋಧನ, ಕಂದ, ಹೇಳುತ್ತಾಯಿ. ತನಯ ಭಾರತ ಕುಲ ತಿಲಕ, ತನಯ ಭಾರತ ಕುಲ ತಿಲಕ, ಮಾತೆಯ ಮಾತನು ಆಲಿಸುತ್ತೀರ ಕುಮಾರ. ಮಾತೆಯ ಮಾತನು ಆಲಿಸುತ್ತೀರ, ಧರೆಯೊಳು ನೀನು ಸುಖದಲ್ಲಿ ಬಾಳು. ಧರೆಯೊಳು ನೀನು ಸುಖದಲ್ಲಿ ಬಾಳು. ತನಯ ಭಾರತ ಕುಲ ತಿಲಕ, ಓ ತನಯ ಭಾರತ ಕುಲ ತಿಲಕ. ಯೋಧನ, ನನ್ನ ಮಾತನ್ನು ಕೇಳಬೇಕಲ್ಲ. ಗಾಂಧಾರಿ, ಪಾಂಡವರೋಳು ನೀನು ಸಂಧಿಯ ಗೈದು, ಕುವರ ಕುವರ ಕಂದ, ಕುವರ ಪಾಂಡವರೋಳು ನೀನು ಸಂಧಿಯ ಗೈದು, ಪಾಂಡವರೋಳು ನೀನು ಸಂಧಿಯ ಗೈದು, ಧರೆಯೊಳು ನೀನು ಸುಖದಲ್ಲಿ ಬಾಳು. ಧರೆಯೊಳು ನೀನು ಸುಖದಲ್ಲಿ ಬಾಳು. ತನಯ ಭಾರತ ಕುಲ ತಿಲಕ, ಓ ತನಯ ಭಾರತ ಕುಲ ತಿಲಕ. ಕುವರ ಏಕೆ ನನ್ನ ಮಾತುಗಳನ್ನು ಕೇಳುವ ಇಚ್ಛೆ ನಿನಗಿಲ್ಲವೇ? ಕುಮಾರ, ಪಾಂಡವರಿಗೆ ಸಲ್ಲಬೇಕಾದ ರಾಜ್ಯವನ್ನು ಕೊಟ್ಟು ಸಮಾನ ಭಾವದಿಂದ ರಾಜ್ಯವನ್ನಾಳು ಕಂದ. ಪುನಃ ಅದೇ ಮಾತು. ಅಮ್ಮ,
ನಿನ್ನ ಪುತ್ರನಾಗಿ ಜನಿಸಿ ನಾನು ಕ್ಷತ್ರಿಯ ಧರ್ಮವನ್ನು ತ್ಯಜಿಸಲೇ ತಾಯಿ? ಎಂದಿಗೂ ಸಾಧ್ಯವಿಲ್ಲ. ಈ ಜಗತ್ತೆಲ್ಲವೇ ಪ್ರತಿಭಟಿಸಿದರು, ಈ ದುರ್ಯೋಧನ ಮಾತ್ರ ಧರ್ಮಚ್ಯುತನಾಗಲಾರ ತಾಯಿ. ವಾಸುದೇವ, ಇದೆನ್ನ ಕೊನೆಯ ಸಂದೇಶ. ಬಂದದ್ದಾಯಿತು, ಹೇಳಿದ್ದೂ ಆಯಿತು. ಕೇಳು ವಾಸುದೇವ, ನಾನು ಹೇಳುವುದನ್ನು ಕೇಳು. ಆ ಪಾಂಡವರಿಗೆ ರಾಜ್ಯವು ದೊರೆಯಬೇಕಾದರೆ ಅದು ದೊರಕುವುದು ರಣಾಂಗಣದಲ್ಲಿ, ಶಸ್ತ್ರೋಸ್ತ್ರಗಳ ಕೈ ಚಳಕದಲ್ಲಿ, ರಥಿಕರ ವೀರ ಘೋಷದಲ್ಲಿ. ಇದನ್ನು ಚೆನ್ನಾಗಿ ತಿಳಿದರು ಕೃಷ್ಣ. ಹೋಗಿ ಹೇಳಾರಿನ ಪಾಂಡವರಿಗೆ ಯುದ್ಧಕ್ಕೆ ಸಿದ್ಧರಾಗುವಂತೆ. ಕೃಷ್ಣ ಮುರಾರಿ, ನೀನು ಹಿಡಿಯುವಿದ್ದಾರಿ, ನಿನ್ನ ಮಾತನ್ನು ಕೇಳುವುದಿಲ್ಲ. ಈಗ ದಾರಿ, ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನ ಇಲ್ಲ. ಬಂದ ದಾರಿಯನ್ನು ನುಡಿ, ನನಗಿನ್ನೂ ಸಮಯವಿಲ್ಲ. ಸಮಯವಿಲ್ಲ, ಸಮಯವಿಲ್ಲ. ಅಧರ್ಮ ಸೂರ್ಯದಿಂದ ಉನ್ಮತ್ತನಾದವನಿಗೆ ಧರ್ಮದಾಚರಣೆಗೆ ಸಮಯವಿಲ್ಲಿರುವುದು. ಹಸಿದ ಬೇಟೆಯ ನಾಯಿಯಂತೆ ಮೃತ್ಯುವೇ ನಿನ್ನ ಬೆನ್ನಟ್ಟಿ ಬರುತ್ತಿರುವಾಗ ಸುಯೋಧನ, ನಿನಗೆ ಸಮಯವೆಲ್ಲಿರುವುದು? ಹತಭಾಗ್ಯ ಕಂದ, ನೀನು ನಾಶ ಹೊಂದುವೆ. ಜೊತೆಗೆ ಈ ಕುರುಕುಲವೆಲ್ಲವನ್ನು ನಾಶ ಮಾಡುವೆ. ನಿನ್ನ ವೃದ್ಧಾಂತ ಪಿತನ ಶೋಕ ಸಾಗರದಲ್ಲಿ ಮುಳುಗುವನು. ನಾನೊಬ್ಬಳೇ ಅನನ್ಯಗತಿಗಳಾಗಿ ನೀರವ ಮೌನವದಿಂದ ಕಟ್ಟಿದ ಈ ನನ್ನ ಹಾಳಾದ ಕಣ್ಣುಗಳಿಂದ ಈ ವಿಷಾದಮಯ ದೃಶ್ಯವನ್ನು ನೋಡುತ್ತಾ ಕುಳಿತುಕೊಳ್ಳಬೇಕಾಗುವುದು. ವಿಧಾತ, ಗಾಂಧಾರಿಯ ಲಲಾಟದಲ್ಲಿ ಎಂತಹ ಕರುಣಾಜನಕ ಕಥೆಯನ್ನು ಬರೆದಿರುವೆ ದೇವ, ಬರೆದಿರುವೆ. ಆ ದುರಾತ್ಮರದಿಂದ ಬಂಧಿಸಲು ತಂತ್ರ ಹೂಡಿರುವುದು. ವಿದುರ, ಏನಾಯ್ತು? ಏನು ನನ್ನನ್ನು ಬಂಧಿಸುವರೆ? ಅಸಂಭವ. ನಾನು ದೂತನನ್ನು ಬಂಧಿಸುವುದು ರಾಜನೀತಿಗೆ ವಿರುದ್ಧ. ದುರ್ಯೋಧನ ದರ್ಪವು ಇಷ್ಟೊಂದು ಮಿತಿ ಮೀರಿತು ಸ್ವಾಮಿ. ಈಗಲಾದರೂ ಲಜ್ಜಾಸ್ಪದವಾದ ಈ ನಿನ್ನ ತಾಟತ್ಸ ಭಾವವನ್ನು ತಿಳಿಸಿ ಸಜ್ಜನರಿಂದ ಪರಿತ್ಯಕ್ತನಾದ ದೇವರನ್ನೇ ಮರೆತ ಈ ಹಾಳಾದ ಸಭೆಯನ್ನು ದಯಮಾಡಿ ಇಲ್ಲಿಂದ ಪಲಾಯನ ಮಾಡು ತಂದೆ, ಪಲಾಯನ ಮಾಡು. ಏನು? ದುರ್ಯೋಧನನಿಗೆ ಎದರಿ ನಾನು ಇಲ್ಲಿಂದ ಪಲಾಯನ ಮಾಡಲಿ? ಇಲ್ಲ, ಅದು ಎಂದಿಗೂ ಆಗತಕ್ಕ ಮಾತಲ್ಲ. ಕಂಸ, ಶಿಶುಪಾಲಾದಿ ದಾನವರನ್ನು ಲೀಲಾಮಾತರದ ಸಂಹರಿಸಿದ ಕೃಷ್ಣನು ದರ್ಪಾಂಗನಾದ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಹೆದರುವುದೇ? ರಾಜ ಮಹಿಷಿ, ಈ ಚಕ್ರದಲ್ಲಿ ಎಷ್ಟೊಂದು ಶಕ್ತಿ ಇರುವುದನ್ನ ನೀನು ಅರಿತಿರುವೆ. ಇದರ ಒಂದು ಅಲ್ಪ ಆವರ್ತಿತ ಜಗತ್ತಿನ ಪ್ರಳಯವು ಪ್ರಾರಂಭವಾಗುವುದು. ಆಕಾಶದ ಗ್ರಹಧಾರಕ ಸಮೂಹವು ಮಕ್ಕಳ ತಿರುಕುಳಿನಂತೆ ಕುಣಿಯತೊಡಗು. ಕೋಟಿ ಕೋಟಿ ದುರ್ಯೋಧನರು ಗತಪ್ರಾಣರಾಗಿ ಮಣ್ಣಿನಲ್ಲಿ ಉರುಳಾಡುವರು. ಇಂತಹ ನಾನು ಒಬ್ಬ ದುರ್ಯೋಧನನಿಗೆ ಭೀತನಾಗಲೇ? ನಾನು ಬೇಕಾಗಿ ಹೇಳುತ್ತಿಲ್ಲ ಪ್ರಭು. ಓ ಪಾಂಡುರಂಗ, ಪ್ರಭು ವಿಠಲ, ವೇಣುಗೋಪಾಲ, ರುಕ್ಮಿಣಿ ಲೋಲ,
ಪಾಂಡುರಂಗನ ಪಾದವ ನಂಬಿದೆನಯ್ಯ. ಓ ಪಾಂಡುರಂಗ ಪ್ರಭು ವಿಠಲ ವೇಣುಗೋಪಾಲ ರುಕ್ಮಿಣಿ ವಿನೋದ. ನಿನ್ನಯ ಪಾವನ ಪಾದಗಳ ಭಜಿಸುವೆ ನಿನ್ನಯ ನಾಮಗಳ. ಪ್ರಾಣನು ತಂದೆ ವಿಠಲ. ಓ ಪಾಂಡುರಂಗ ಪ್ರಭು ವಿಠಲ ಪ್ರಭು ವಿಠಲ ಪ್ರಭು ವಿಠಲ ಪ್ರಭು ನಾನು ಭಯಕ್ಕಾಗಿ ಹೇಳುತ್ತಿಲ್ಲ ಪ್ರಭು. ದಾನವ ವಿಜಯದು ಪ್ರತಿ ಶತ್ರುಗಳ ಭಯವೇ. ಜಗತ್ ರಕ್ಷಕನಿಗೆ ಪರಪಕ್ಷದ ಪರಾಭವವೇ. ಗದಾಚಕ್ರಪಾಣಿಗೆ ವಿರೋಧಿಗಳ ಚಿಂತೆಯೇ. ಇಲ್ಲ ಪ್ರಭು, ಭಯಕ್ಕಾಗಿ ಹೇಳುತ್ತಿಲ್ಲ. ಈ ನನ್ನ ಸ್ವಾಮಿ ಅವಹೇಳನವನ್ನು ಆ ನನ್ನ ನೀಚ ಕುಲಾಂತರಿಂದ, ಈ ಕಟ್ಟಿದ ಹಾಳಾದ ಕಣ್ಣುಗಳಿಂದ ನಾನು ನೋಡಿ ಹೇಗೆ ಸಹಿಸಲಿ? ನಿನಗೆ ಚರಣ ಕೊಟ್ಟು ಬೇಡುವೆನು. ದಯಮಾಡಿ ಇಲ್ಲಿಂದ ಪಲಾಯನ ಮಾಡು ಸ್ವಾಮಿ, ಪಲಾಯನ ಮಾಡು. ಹೇಳು ತಾಯಿ, ಈ ದಿನ ನಿನ್ನ ಸಲುವಾಗಿ ಏಡಿಯಂತೆ ಇಲ್ಲಿಂದ ಓಡುವೆನು. ನಾನು ಯಾವ ಮಹತ್ತರ ಆಶೋತ್ತರದಿಂದ ಇಲ್ಲಿಗೆ ಬಂದೆನೋ ಅದು ದೀಪವನ್ನು ಮುಟ್ಟಿದ ಪತಂಗದಂತೆ, ಬಿರುಗಾಳಿಗೆ ಸಿಕ್ಕಿದ ಹುಲ್ಲುಕಡ್ಡಿಯಂತೆ ಕ್ಷಣ ಮಾತ್ರದಲ್ಲಿ ನಷ್ಟವಾಯಿತು. ದುರ್ಯೋಧನನ್ನು ನನ್ನ ಪ್ರಿಯ ಬಂಧುವಿನಂತೆ ಆಲಿಂಗಿಸಲು ಬಂದೆನು. ಆದರೆ ಅವನ ಔದಿತ್ಯವು ನನ್ನ ಗೆಳೆತನದ ವರದ ಹಸ್ತವನ್ನು ವೈರ ವಜ್ರಮುಷ್ಟಿಯನ್ನಾಗಿ ಮಾರ್ಪಡಿಸಿದೆ. ಈ ರಾಜ್ಯಸಭೆಯ ಅಶಾಂತ ವಾತಾವರಣದಿಂದ ನನ್ನ ಹೃದಯದ ಶಾಂತಿ ಕಪೋತವು ರೆಕ್ಕೆಗಳು ಹುಟ್ಟಿ ಹಾರುವ ಮೊದಲೇ ದುರ್ಮರಣಕ್ಕೀಡಾಯಿತು. ಆಸೆಯಿಂದ ಬಂದು ನಿರಾಶನಾಗಿ ಹಿಂದಿರುಗುವೆನು. ಆದರೂ ಚಿಂತೆ ಇಲ್ಲ ರಾಜಮಹಿಷಿ, ಇಂದು ನಿನ್ನ ಸಲುವಾಗಿ ಇಲ್ಲಿಂದ ಪಲಾಯನ ಮಾಡುವೆ. ಮಾಡಿ ಪಲಾಯನ ಮಾಡು ಸ್ವಾಮಿ. ಇನ್ನಲ್ಲೇ ಪಲಾಯನ ನಿಲ್ಲುವಂತಕ. ಬಂದು ಶ್ರೀಕೃಷ್ಣನನ್ನು. ಸುಯೋಧನ ದುರ್ಯೋಧನ, ನನ್ನನ್ನು ಬಂಧಿಸುವೆಯ ಮಂದಮತಿಗಳರ? ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಪ್ರತಿಬಂಧಿಸಲು ಇಚ್ಛಿಸುವ ವ್ಯರ್ಥ. ಇದು ನಿನ್ನಿಂದ ಆಗುವುದಿಲ್ಲ. ಇನ್ನ ಬೆದರಿಕೆ ಮಾತುಗಳು ಬೇಡ. ಬಂದು ಶ್ರೀಕೃಷ್ಣನನ್ನು. ಬಂಧಿಸಿರಿ. ಕಾತಿ ಬೇಟೆ ದುರ್ಯೋಧನ ಕೋರಿಗ ಗಾತಿಗಳ ಸೇರಳೆ. ದುರ್ಯೋಧನ, ಕಾತಿ ಬೇಟೆ ದುರ್ಯೋಧನ ಕೋರಿಗ ಗಾತಿಗಳ ಸೇರಳೆ. ಅದೇಕಿಂದು ಬಗಳುವೆ, ಅದೇ ಬಗಳುವೆ. ಕೃಷ್ಣ, ಅದೇಕಿಂದು ಬಗಳುವೆ, ಅದೇ ಬಗಳುವೆ. ಕುಲಹೀನ ಕುಲವ ವರದಯ ಕುರವನು ಕರೆಯದೆ ಬಿಡುವೆ. ಕಥನದೊಳು ನಿನ್ನ ನಡಗೆಪೆ, ಕಥನದೊಳು ನಿನ್ನ ಮದವ ನಡಗೆಪೆ. ಚತುರರ ಮಧುರೆ ಮಂದ ಮರಿಯದೆ ಮುಂದ ನರಿಯದೆ. ಮಂದ ಮರಿಯದೆ ಮುಂದ ನರಿಯದೆ. ತಂದುಗವ ಪಡುವೆ, ತಂದುಗವ ಪಡುವೆ. ಚಸರುಣ ಸಹಿತ ಈ ನಮ್ಮ ಮೋಹ. ಚಸರು ಸಹಿತ ಈ ನನ್ನ ಮೋಹ. ಸೈರಿಸೆ ಬಲ್ಲವರ, ಸೈರಿಸೆ ಬಲ್ಲವರ. ಪರಮಪುರುಷರನ್ನು ಬಿಡಲನು ಹೊರವೆಯು ಹೊರಗಿದ್ದು ಕೆಳಗನೆ. ಪರಮಪುರುಷರನ್ನು ಬಿಡಲನು ಹೊರವೆಯು ಹೊರಗಿದ್ದು ಹೊರಗನೆ. ಕಾತಿ ಬೇಡೈಸು ಯೋಧರ ತೋರಿಗ ಗಾತಿಗಳ ಸೈರನೆ ಸೈರನೆ ಸೈರನೆ. ಸಾಗರ ತಳಾಗ ನನ್ನ
ವಂದಿಸಿ ಕೃಷ್ಣ. ಈಗ ನನ್ನನ್ನು ಬಂಧಿಸಿರಿ. ವಂದಿಸಿ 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 ಅಲ್ಲಿಯೂ ಕೃಷ್ಣ ಇಲ್ಲಿ